ಅಲ್ಲ ಕಣೆ, ನೀನು ಒಂದು ವರ್ಷದ ಕೂಸಿದ್ದಾಗಿಂದಾನು ನಾವು ನಿಂಗೆ ಪ್ರೀತಿಯಿಂದ ಚೆಂಡು ಅಂತ ಕರಿತಿದೀವಿ. ಇವತ್ತಂತ ಕರಿಬೇಡ ಅಂತಿದೆಯಲ್ಲ. ನೀನೇನ ಪ್ರೀತಿಯಿಂದ ಚೆಂಡು ಅಂತ ಕರಿತೀಯ ಮಮ್ಮಿ? ಆದ್ರೆ ರೋಡಲ್ಲಿ ಹೋಗೋ ಗೋಳಿ ಮಕ್ಕಳೆಲ್ಲ ಟ್ಯಾಂಗ್ ಆಪ್ ಚೆಂಡು ಸೆಕೆಂಡ್ ವಿಡಿಯೋ ಯಾವಾಗ ಚೆಂಡು ಅಂತ ಕರೀತಾರೆ. ಅಮ್ಮ ತಾಯಿ, ನನ್ ಮುದ್ದೆ ನೀವು ನೋಡಿ ಅಲ್ಲ, ನಾನ್ ಮಾಡಿರೋ ಮುದ್ದೆ ನನ್ ಕೈಯಲ್ಲಿದೆ, ಅದನ್ ನೋಡಿ ಅಂತ ಹೇಳು. ಯಾವ ಇವೆಲ್ಲ? ನಾನು ಅವನಿಗೋಸ್ಕರ ಕಾಫಿ ಮಾಡೋದನ್ನ ಕಲ್ತ್ಕೊಂತಿದ್ದೆ. ಆಯ್ತು, ಆಮೇಲೆ? ಬಟ್ ಅವನು ಹೋಟ್ಲ ಅಮ್ಮನ ಜೊತೆನೆ ಓಡೋದ. ನಿನ್ನ ಬಿಟ್ಟು ಮದ್ವೆ ಆಗಿರೋ ಹೋಟ್ಲ ಅಮ್ಮನ ಜೊತೆ ಯಾಕೆ ಹೊರಟೋದ ಅವನು ಅಂತ ಯಾವತ್ತಾದ್ರೂ ತಿಂಕ್ ಮಾಡಿಯಾ? ಯಾಕೆ? ಅವನಿಗೆ ಸುಡ್ತಾ ಇರೋ ಕಾಫಿಗಿಂತ ತಣ್ಣಗಿರೋ ಟೀನೆ ಸಾಕಾಗಿತ್ತಂತೆ. ನಿಂಗೆ ಹೆಂಗ್ ಗೊತ್ತು ಅಂತೀರಾ? ಅವನ್ ಬೇರೆ ಯಾರೋ ಅಲ್ಲ, ನಾನೇ. ಏ, ನೀನ್ ಹೋಗಿ, ನೀನ್ ನನ್ನ ಲವ್ ಮಾಡಿದ್ ಫಸ್ಟ್ ನಾನಲ್ಲ, ತಿಳ್ಕೋ. ನಿನ್ನ ಲವ್ ಮಾಡಿ ಹಾಳ ಅಲ್ಲ, ನಿನ್ ತಿಂಡಿಗ್ ನೀನ್ ಮಾಡಿ, ಅದನ್ ನಾನೇನ್ ಮಾಡ್ಬೇಕ ಅದಕ್ಕ? ನಾಕ್ ಮಂದಿ ಎಗ್ಲ ಮೇಲ ನಿನ್ನ ಹೊರಲಿ ಅಲ್ಲ, ಆ ನಾಕ್ ಜನದಾಗ ಇಬ್ರನ್ನ ನಿನ್ನ ಹತ್ರನೇ ವಾಪಸ್ ಕಳಿಸ್ತೀನಿ. ಯಾಕಂದ್ರೆ ಇವಾಗ ನಿನ್ ತಟ್ಟಿ ಕುಡ್ದೆ ನಿಂದ್ರಾಗ ಬರವಲ್ದು. ಮನಿಗೆ ಹೆಂಗ್ ಹೋಗ್ತಿ? ಅವ್ರಾದ್ರೆ ಸೇಫ್ ಆಗಿ ಬಿಟ್ಟು ಬರ್ತಾರ ನಿಂಗ್ ಮನಿಗೆ. ಚೆಂಡು ಅನ್ಕಂತ. ಗುಡ್ ಮಾರ್ನಿಂಗ್ ಚೆಂಡು. ಓ, ನಂಗೆ ಇವಾಗ ಗೊತ್ತಾಯ್ತು ಈ ವರ್ಷ ನಮ್ಮ ಆರ್ ಸಿ ಬಿ ಟೀಮ್ದು ಮಿಡ್ಲ್ ಆರ್ಡರ್ ಯಾಕೆ ಚೆನ್ನಾಗಿದ್ದಿಲ್ಲ ಅಂತ. ಯಾಕೆ? ಅಕ್ಕ ಸಪೋರ್ಟ್ ಮಾಡ್ತಿದ್ದಾಳಲ್ಲ ಜರ್ಸಿ ಹಾಕೊಂಡು, ಅದಕ್ಕೆ. ಈಗ ಗೊತ್ತಾಯ್ತು. ಹಲೋ ಗೈಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಎಲ್ರು ಹೇಗಿದ್ದಾರೆ? ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ. ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ ವರ್ಗು ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಆಗ್ತಾಡ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬನ್ನಿ. ಹೌದು, ನನ್ನ ಪಾಪಿ ಕಚರಾ ನನ್ನ ಮಗ, ವರ್ಷನ್ ಮಗ, ಹೇಳ್ಕೊಳ್ಳೋಣ, ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ. ಟಿಕೆಟ್ ಇಲ್ಲದೆ ಟ್ರೈನಿನಲ್ಲಿ ಪ್ರಯಾಣ ಮಾಡುವಾಗ ಸಿಕ್ಕಿಬಿದ್ದು ಫೈನ್ ಕಟ್ಟುತ್ತಾ ಇರೋ ಸೋನು. ವೈ ಸೋನು, ವೈ ಸೆಲೆಬ್ರಿಟಿ ನೀನು, ಹಿಂಗೆಲ್ಲ ಮಾಡಬಾರ್ದು. ಒಳ್ಳೆ ಹುಡುಗಿ ಆಗಿದ್ದಕ್ಕೆ ಓಕೆ, ಎರಡು ಮಾತು ಮೂರು ಬೈಗಳ ಇಷ್ಟರಲ್ಲೇ ಮುಗಿಸಿದೀನಿ. ಆ ಚೆಕ್ಕಿಂಗ್ ಆಫೀಸರ್ ಒಳ್ಳೆಯವರಾಗಿದ್ದಕ್ಕೆ 500,000 ದಂಡ ಹಾಕಿ ಅಲ್ಲಿಗೆ ಮುಗಿಸ್ಯಾರ ಅದನ್ನ. ಬೇರೆಯವಳಾಗಿದ್ದಿದ್ರೆ ಮುಟ್ಟ ನೋಡ್ಕೊಳ್ಳೋ ತರ ಟಿಪ್ಸ್ ಕೊಟ್ಟು ಹೋಗಿರೋಳು. ಅಲ್ಲ, ಮುಟ್ ನೋಡ್ಕೊಳ್ಳೋ ತರ ಟಿಪ್ಸ್ ಕೊಟ್ಟು ಹೋಗೋದ್ಕಿಂತ ಅದೇ ರೊಕ್ಕದಾಗ ಟಿಕೆಟ್ ತಗೊಂಡ್ ಟ್ರೈನ್ ಜರ್ನಿ ಮಾಡಬಹುದಾಗಿತ್ತಲ್ಲ ಅವಳು. ಬರೀ ಡೌಗಳು, ಬರೀ ಡೌಗಳು. ನಿಂದ ವಾಟ್? ಹೆಂಗ್ ಮಾಡೋದ್ರಾಗುತ್ತೆ? ಏನಾಗುತ್ತೆ? ಟ್ರೈ ಮಾಡಿ. ಏನ್ ಟ್ರೈ ಮಾಡ್ಬೇಕಮ್ಮ? 200 ಅಷ್ಟೇ. ಅಷ್ಟೇನಾ? ಹಂಗಂದ್ರೆ ಫ್ರೀ ಆಗಿ ಸಿಗೋವರೆಗೂ ಕಾಯ್ತೀನಿ ನಾನು. ನಾನ್ ಏನು ಮಾಡ್ಕೇನಲ್ ಬೇಕ, ಯಾಕಂದ್ರೆ 10 ಜನದ ಮೇಂಟೆನೆನ್ಸ್ ಖರ್ಚು ಬರೋದ್ ನಿನಗೆ, ನನಗೆಲ್ಲ ಅಲ್ಲ. ಅಯ್ಯೋ, ಇದ್ದಿದ್ದು ಹೇಳಿದ್ರೆ ಅದೆಷ್ಟು ನಾಚ್ಕೊಂತಿ ಬೇವ, ಸೆರಗ್ ಹಿಂಗ್ ಮುಚ್ಕೊಂಡು ನಗ್ತಿಯಲ್ಲ. ಯಾರ ಅವ್ರ 10 ಜನ? ನಿಮ್ಗೆ ಯಾಕೆ ಬೇಕದು? ತಿಕ್ಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ. ಮತ್ ಕರೋ ಮುಜ್ಸೆ ಇತ್ನಿ ಮೊಹಬ್ಬತ್ತೆ. ಯಾರ್ ಗುರು ಇವನ್ ಮೂರ್ ಮುಕ್ಳಿ? ಸೊಳ್ಳಿ ಬತ್ತಿದೆ, ನಾನು ಅಡ್ವರ್ಟೈಸ್ಮೆಂಟ್ ಏನಾದ್ರು ಕೊಡಕುಂತಾನ? ಹೆಂಗ್ ಇವನು? ನನಗೂ ಅದೇ ಡೌಟ್. ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಅವನೋನ್ ಹುಟ್ಟದಾಗ್ಲಿಂದ ಫಸ್ಟ್ ಟೈಮ್ ರೀ ನಾನು ಇಂಥ ದೃಶ್ಯ ನೋಡ್ತಿರೋದು. ಅವನೋನ್ ತಲೆಗ ಕಿವಾಗ ಎಲ್ಲೆಲ್ಲಿ ತೂತದೋ ಎಲ್ಲ ಕಡೆ ತುರ್ಕೊಂಡ ನೋಡ್ರಿ ಸೊಳ್ಳಿ ಬತ್ತಿನ. ಮೋಸ್ಟ್ಲಿ ಸೊಳ್ಳಿಗಳು ಅವ್ನ ಮಕ್ಕ ಕಡಿಬಾರ್ದಂತ ಈ ತರ ಮಾಡ್ತಿರ್ಬೋದೇನೋ ಅವನು. ಏ ಸುಮ್ನಿರೋ ಬೈ, ಎದಕ್ ಮಜಾಕ್ ಮಾಡ್ತೀವಿ? ಅವ್ನ ಮಕ ನೋಡಿದ್ರೆ ಕಡೆಂಗನ ಐತೇನ? ಅಪ್ಪಿ ತಪ್ಪಿ ನಾವೇನಾದ್ರೂ ಅವನಿಗೆ ಕಡಿದ್ರೆ ನಮಗೆ ಬಂದ್ಬಿಡ್ತದೆ ನೋಡು ವಾಪಸ್ ಮಲೇರಿಯಾ. ಈ ಲೈನ್ಸು ಎಲ್ಲ ಹುಡುಗರಿಗಲ್ಲ, ಬರೀ ಕಿತ್ತೋಗಿರೋ ಹುಡುಗರಿಗೆ. 4 ದಿನ ಒಬ್ಳ ಜೊತೆ, ಇನ್ನಾಲ್ಕು ದಿನ ಒಬ್ಳ ಜೊತೆ ಇತ್ಕೊಂಡು ಆಟ ಆಡೋದೆಲ್ಲ ಕಂಡ್ರು ಗಂಡಸ್ತನ. ನೀ ಅತ್ತಾಗ ಒಬ್ಳ ಜೊತೆ ಇಟ್ಕೊಂಡು ಜೀವನ ಸಾಕ್ಸ್ತಿರಲ್ಲ, ಅದೇ ಗಂಡಸ್ತನ. ಈ ಲೈನ್ಸ್ ಅಷ್ಟೇ, ಎಲ್ಲ ಹುಡುಗಿರ್ಗೆಲ್ಲ ಬರೀ ಕಿತ್ತೋದ್ ಹುಡುಗಿರ್ಗೆ. 4 ದಿನ ಒಬ್ಬನ ಜೊತೆಗೆ ದೌನ್ ದುಡ್ಡು ಖಾಲಿ ಮಾಡೋದು, ಇನ್ನೊಂದ್ 4 ದಿನ ಇನ್ನೊಬ್ಬನ ಜೊತೆಗೆ ದೌನ್ ದುಡ್ಡು ಖಾಲಿ ಮಾಡೋದು. ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದ್ರೆ, ಇವ್ರಿಬ್ರು ಬಿಟ್ಬಿಡೋದು ಗವರ್ಮೆಂಟ್ ಜಾಬ್ ಆಸೆಗೋಸ್ಕರ 50 ವರ್ಷದ ಅಂಕಲ್ನ ಮದ್ವೆ ಆಗೋದು. ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ. ಇದಲ್ಲ ಕಂಡ್ರಮ್ಮ ಯಂಗಸ್ತನ, ನೀ ಅತ್ತಾಗ ಒಬ್ಬನ ಜೊತೆಗೆ ಇರ್ತಾರಲ್ಲ ಅದು ಯಂಗಸ್ತನ. ನೀ ಕಾಲನ್ನು ಪಟ್ಟುಕೊಂಡು ಓದಲ ನನ್ನವಿ ಚೂಡೆ. ಬ್ಯಾಡ್ರಿ ಅಂಕಲ್, ಅವನೋನ್ ಒದ್ಲಕ್ಕ ಹೋಗ್ಬೇಡ್ರಿ. ಚೆನ್ನಾಗಿರೋ ಸಾಂಗ್ ನ ಕರೋ ಕಕ್ಕಂಡು ಯಾಕ್ರಿ ಹೇತಾಡ್ತೀರಿ? ಬಂದ್ ಕರೋ ಚೂಡೆ ನಾ ಕಲ್ಲು. ಚೂಡೆ ನೀ ಕಳ್ಳು, ನಿನ್ ಕಾಗಿ ಧ್ವನಿ ಕೇಳಿ ಆಗ್ತಿದ್ದೀನಿ ನಾನು ಹುಲ್ಲು. ರಾಗ ತಾಳ ಅನ್ನೋದೆಲ್ಲೋಯ್ತೋ ನೀ ಆ ಚೂಪ್ಲನ್ನೆಲ್ಲ ತೊಕ್ಕು ವೆಳ್ಳಕ್ಕೂ ದಯಲೇದ ಅಸಲು. ಲೇದು ಅಂಕಲ್, 1% ದಯಲೇದು, ಅದ್ರ ಬದಲಾಗಿ ವಾಮಿಟ್ ವಸ್ತುಂದಿ ಚೂಡು ನೀ ಸಾಂಗ್ ಕೇಳಿ. ನಮ್ ಇಂಡಿಯಾದಲ್ಲಿ ಮನ್ಸಿಲ್ದೆ ಮದ್ವೆ ಆದ್ರೂ ಕೂಡ
ಎರಡ್ ಮೂರ್ ಮಕ್ಳು ಅಂತ ಹಾಗೆ ಆಗುತ್ತಪ್ಪ. ತುಂಬಾ ಹಸಿದಿರೋ ಹೊಟ್ಟೆಗೆ ಉಪ್ಪಿಟ್ಟಾದ್ರೇನ್ ಕೇಸರಿ ಬಾತ್ ಆದ್ರೇನ್ ಯಾವ್ದು ಸಿಗುತ್ತೆ ಸುಮ್ನೆ ಕಣ್ ಮುಚ್ಕೊಂಡ್ ತಿನ್ಬಿಡುವ ಗಬಗಬ ಅಂತೇಳಿ ಬಾಲಿಗೆ ಬಂದಿದ್ ಪಂಚಾಮೃತ ಅಂತೇಳಿ ಆಮೇಲೆ ಅದು ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಒಟ್ ಎರಡು ಹಸು ನಿಗುಸ್ತಾವಲ್ಲ ಹಂಗೆ ಇದು ಕಾನ್ಸೆಪ್ಟ್ ಕೂಡ. ದೇವ್ರು ಯಾವ್ದು ಕೊಟ್ಟರು ನನಗೆ ಓಕೆ. ಇನ್ ಕೇಸ್ ನೀವು ಸಂಸಾರ ಮಾಡೋದ್ಬಿಟ್ಟು ಹೆಸರಿಟ್ಕೊಂಡು ಕುತ್ಕೊಂಡ್ರೆ ಒಬ್ರಿಗೊಬ್ರು ನಿಂದ ಹಂಗೈತಿ ನನ್ ಹಿಂಗೈತಿ ನನ್ ದಪ್ಪ ಐತಿ ನಿನ್ ಕರ್ರಗೈತಿ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಊರವರೆಲ್ಲ ಹಿಂಗ್ ತಿಳ್ಕೊಂತಾರೆ ನೋಡ್ರಿ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಅವೆ ಕಾಂಡ್ ಕರ್ನೆ ಕಿ ಉಮರ್ ಮೇ ಕರಮ್ ಕ್ಯೂ ಕರೆ. ನಿಜ ಗುರು ಎಲ್ಲದಕ್ಕೂ ಪುಣ್ಯ ಮಾಡಿರ್ಬೇಕು ಅನ್ನೋದು ಏನ್ ಕಂಡಿರ್ಬೋದು ಗುರು ಅಂತದ್ ಈ ಅಮ್ಮ ಅಂಕಲ್ ಹತ್ರ ಅದು ವಯಸ್ಸಿನ ಹುಡ್ರಲ್ಲಿ ಕಾಣದೆ ಇರೋದು ನಿಮಗೆ ಕೇಳ್ತಿದೀವಿ ಹೇಳ್ರಿ ಅಂಕಲ್ ಅಂತದ್ ಏನ್ ತೋರಿಸಿ ಪಟಾಯಿಸಿದ್ರಿ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು, ಇಂತ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ. ರಿಷಬ್ ಶೆಟ್ಟಿ ಅವ್ರು ಏನಾದ್ರು ಅಪ್ಪಿ ತಪ್ಪಿ ಈ ವಿಡಿಯೋ ನೋಡಿದ್ರೆ ರಕ್ಷಿತ್ ಶೆಟ್ಟಿ ಕೇಳಿ ಗನ್ನ ನಿಂಗೆ ಅಲ್ಲಿಗಿಟ್ಟು ಶೂಟ್ ಮಾಡಿಸ್ತಾರೆ ನೋಡಿ. ಸೀದಾ ಶೂಟ್ ಮಾಡ್ಬೇಕಾ? ರಿಷಬ್ ಶೆಟ್ಟಿ ಅವರು ಮೂವಿ ರಿಲೀಸ್ ಆದ್ಮೇಲೆ ಎಷ್ಟೋ ಇಂಟರ್ವ್ಯೂಸ್ ಅಲ್ಲೆಲ್ಲ ಹೇಳಿದ್ದಾರೆ ಈ ತರ ಇಮಿಡಿಯೇಟ್ ಮಾಡೋಕೆ ಹೋಗ್ಬೇಡ್ರಿ, ಅದು ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆ ಆಗುತ್ತೆ ಅಂತ. ಆದ್ರೂ ಮಾಡ್ತಿದ್ಯಲ್ಲೋ. ದೇವ್ರು ನಿಂಗೆ ಒಳ್ಳೇದು ಮಾಡ್ತದಾ? ನಿನ್ ಜನ್ಮಕ್ಕೆ ಹೋಗು. ಮಧ್ಯಾಹ್ನ ಲೇಟು ಶುರು ಮಾಡೋಣ. ಏನ್ ಶುರು ಮಾಡ್ತೀವಿ ಅಕ್ಕ? ಲೈಟ್ಸ್ ಇರ್ಲ, ಆಫ್ ಮಾಡ್ಲಾ? ಏ ನಾನು ಸ್ವಲ್ಪ ಬರ್ಕಣವಾದವ, ನಾಳೆ ಸಬ್ಮಿಟ್ ಮಾಡ್ಬೇಕು ಅಸೈನ್ಮೆಂಟ್. ಲೈಟ್ ಇರ್ಲಿ. ವಾಟ್? ಐ ಆಮ್ ಸೇಯಿಂಗ್ ಕೀಪ್ ಲೈಟ್ ಆನ್, ಸ್ವಲ್ಪ ಬರ್ಕಣವಾದವು. ಮುಖ ನೋಡಕ್ಕೆ ಇಷ್ಟೊಂದು ನಾಚ್ಕೊಂತ ಇದ್ದೀರಾ, ಇನ್ನ ಲೈಟ್ ಆನ್ ಮಾಡ್ಕೊಂಡು ಏನ್ ತಾನೇ ಮಾಡ್ತೀರಾ? ಅಯ್ಯೋ ನಾನು ಸ್ವಲ್ಪ ಬರ್ಕಣವಿದಾವೆ, ಬರ್ಕೊಂತೀನಿ. ಆಫ್ ಮಾಡ್ತೀನಿ ಬಿಡಿ. ಹಂಗಂದ್ರೆ ನಾ ಇಲ್ಲಿಂದ ಎದ್ದೋಗ್ತೀನಿ ಬಿಡ್ರಿ. ಲೈಟೇ ಆಫ್ ಮಾಡ್ಬಿಟ್ಲಲ್ಲಪ್ಪ ಇವಕ್ಕ. ಬೇ ಅಕ್ಕ ಒಂದ್ 5 ಸೆಕೆಂಡ್ ಅನ್ನ ಹಚ್ಚುವ ಲೈಟ್, ಇಲ್ಲಿ ಹೊರಗ್ ಹೋಗೋ ಡೋರ್ ಎಕಡಿಗೆ ಅಂತ ಗೊತ್ತಾಗೋಲ್ದು. ಏನ್ ನಡೀತಾ ಇದೆ ಇಲ್ಲಿ? ಓ ಗೇಮು, ಇದು ಯಾವ ತರ ಗೇಮ್ ಗುರು? ಇದೊಂದು ಕಮ್ಮಿ ಇತ್ತು ಕನ. ನೆಕ್ಸ್ಟ್ ಟೈಮ್ ಏನಾದ್ರು ಆಡ್ಸಿದ್ರೆ ಸ್ವಲ್ಪ ಜಲ್ದಿನೇ ಇನ್ಫಾರ್ಮ್ ಮಾಡ್ರಿ, ಯಾಕಂದ್ರೆ ನಾವು ಒಂದ್ ಟೀಮ್ ಕೊಡ್ತೀವಿ. ಯಾಕಂದ್ರೆ ಎಲ್ಲಾ ತರ ಆಟಗಳನ್ನ ಆಡಿ ಆಡಿ ಬೋರ್ ಆಗಿದೆ, ಯಾಕೋ ಸ್ವಲ್ಪ ವಸ್ತು ಯೂನಿಕ್ ಆಗಿ ಅನ್ಸ್ತಿದೆ, ಒಂದ್ ಟೈಮ್ ಟ್ರೈ ಮಾಡೋಣ ಅಂತ. ಯು ವೆರಿ ಚಲಾಕ್ ಬ್ರೋ. ಸ್ವಲ್ಪ ಹಿಂಗ್ ನೋಡು, ಅದ್ಯಾ ಹಿಂಗ್ ನೋಡ್ತೀಯ? ಮತ್ತೆ ನಗರಿ ಅಂಕಲ್ ಒಂದ್ಸರ್ತಿ ಆದ್ರು. ನಿಜವಾಗ್ಲೂ ಅಂಕಲ್ ಈ ವಯಸ್ಸಲ್ಲೂ ಮನ್ಸಿಂದ ಈ ತರ ಎಕ್ಸ್ಪ್ರೆಷನ್ಸ್ ಕೊಡ್ತಿದಾರಲ್ಲ ಪಾತ್ರಕ್ ಜೀವ ತುಂಬೇಕಂತ. ಅದು ಮತ್ತೆ ಹಿಂದೆ ಅಷ್ಟು ಜನ ಇದ್ರು ಚೂರು ಹೆಸಿಟೇಟ್ ಮಾಡ್ಕೊಳ್ಳೋರ್ದೆ ನಿಮ್ ಕಲೆನ ನಮಗೆ ಪ್ರದರ್ಶನ ಮಾಡ್ತಿದಿರಲ್ಲ. ಯಾರು ಮಾಡಕ್ ಸಾಧ್ಯ ಆಗಲ್ಲ, ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ, ಯಾರು ನಡುವೆ. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿಗೆ ಇಷ್ಟು ಸಾಕು. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ತರ ಇನ್ನೇನೋ ಹೊಸ್ದಾಗ ತರಕ್ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೊಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.